ಅವರು 4000 ವರ್ಷ ಬದುಕಿದ್ರು ಅಂತಾರೆ 6000 ವರ್ಷಗಳ ಹಿಂದೆ ಅಗಸ್ತ್ಯರು ಈ ಮರವನ್ನು ನೆಟ್ಟಿದ್ದು ಅಂತಾರೆ ಅದನ್ನ ದೊಡ್ಡ ಸಂಪಿಗೆ ಅಂತಾರೆ ಅವರು ತಮ್ಮ ಸೂಕ್ಷ್ಮ ಶರೀರವನ್ನು ಈ ಲಿಂಗದೊಂದಿಗೆ ಬಿಟ್ಟು ಹೋದ್ರು ಅನ್ನಲಾಗುತ್ತೆ ಯೋಗದ ಮೊದಲ ಸಂವಹನ ಆಗಿದ್ದು ಕಾಂತಿ ಸರೋವರದ ದಡದಲ್ಲಿ ಕೇದಾರನಾಥದ ಆಚೆ 6-7 ಕಿಲೋಮೀಟರ್ ದೂರದಲ್ಲಿ ಕಾಂತಿ ಸರೋವರ ಇದೆ ಕಾಂತಿ ಸರೋವರ ಅಂದರೆ ಅನುಗ್ರಹದ ಸರೋವರ ಕಾಂತಿ ಸರೋವರ ಅನ್ನೋ ಹೆಸರು ಯಾಕಂದರೆ ಈ ಸರೋವರದ ದಡದಲ್ಲಿನೇ ಮೊದಲ ಯೋಗ ಕಾರ್ಯಕ್ರಮ ನಡೆದದ್ದು 12-15 ಸಾವಿರ ವರ್ಷಗಳ ಹಿಂದೆ ಹಿಮಾಲಯದ ಎತ್ತರ ಪರ್ವತಗಳಲ್ಲಿ ಆದಿಯೋಗಿ ಕಾಣಿಸಿಕೊಂಡಾಗ ಸಾವಿರಾರು ಸಂಖ್ಯೆಯಲ್ಲಿ ಜನರು ಸೇರಿದರು ಯಾಕಂದರೆ ಅವನ ವ್ಯಕ್ತಿತ್ವ ಹೇಗಿತ್ತಂದರೆ ಅದು ಜನರನ್ನು ಆಕರ್ಷಿಸಿತು ಜನರು ಬಂದು ಕುಳಿತರು ಆದರೆ ಅವನು ಏನೂ ಹೇಳಲಿಲ್ಲ ಕಣ್ಮುಚ್ಚಿ ಕುಳಿತಿದ್ದ ಜನರು ಕಾದರು ಅವನು ತಿಂಗಳುಗಟ್ಟಲೆ ಅಲುಗಾಡದೆ ಸುಮ್ಮನೆ ಕುಳಿತ ಜನರಿಗೆ ಅರ್ಥ ಆಯಿತು ಯಾರೋ ಹೀಗೆ ಕೂತ್ಕೋಬೇಕು ಅಂದರೆ ಅವನು ತನ್ನ ಭೌತಿಕ ಸ್ವರೂಪನ ಮೀರಿರಬೇಕು ಇಲ್ಲಾಂದರೆ ಆಗಲ್ಲ ಕೇವಲ 7 ಜನರು ಇದನ್ನು ಗುರುತಿಸಿ ಅಲ್ಲೇ ಉಳಿದರು ಈ 7 ಜನರು ಇಂದು ನಮ್ಮ ದೇಶದಲ್ಲಿ ಸಪ್ತರ್ಷಿಗಳು ಅಂತ ಕರೆಯಲ್ಪಡ್ತಾರೆ ಆದಿಯೋಗಿ ಪೂರ್ವ ಸಿದ್ಧತಾ ಅಭ್ಯಾಸಗಳನ್ನು ಕೊಟ್ಟು ಸಿದ್ಧರಾಗಿ ನೋಡೋಣ ಅಂದ ಒಂದಿನ ಅವನ ಗಮನ ಅವರ ಮೇಲೆ ಬಿದ್ದಾಗ ನೋಡಿದ ಅವರು ಗ್ರಹಣಶೀಲತೆಯಲ್ಲಿ ಪ್ರಜ್ವಲಿಸುತ್ತಿದ್ರು ಓರ್ವ ಜ್ಞಾನಿಗೆ ಇಂತಹ ಗ್ರಹಣಶೀಲತೆಯನ್ನು ನೋಡಿದಾಗ ಸುಮ್ಮನಿರೋಕೆ ಆಗೋಲ್ಲ ಅವರು ನಿಜವಾಗಿಯೂ ಸಿದ್ಧರಾಗಿದ್ದಾರೆ ಅನ್ನೋದನ್ನು ನೋಡಿ ಕಾಂತಿ ಸರೋವರದ ದಡದಲ್ಲಿ ಕುಳಿತು ಯೋಗ ವಿಜ್ಞಾನವನ್ನು ಪ್ರತಿಪಾದಿಸೋಕೆ ಶುರು ಮಾಡಿದ ಈ ವಿಜ್ಞಾನವನ್ನು ಈ ಜ್ಞಾನವನ್ನು ಅಂತರ್ಗತ ಮಾಡಿಕೊಳ್ಳೋಕೆ ಅದನ್ನು ಮನುಷ್ಯ ರೂಪದೊಳಗೆ ಸಂಘಟಿಸೋಕೆ ದೀರ್ಘಾವಧಿಯವರೆಗೆ ಸುಪ್ತ ಸ್ಥಿತಿಗೆ ಹೋದರು ಅವರಲ್ಲಿ ಬಹಳ ಮುಖ್ಯರಾದವರು ನಮಗೆ ಅತ್ಯಂತ ಮಹತ್ವ ಎನಿಸಿದವರು ದಕ್ಷಿಣದ ಕಡೆಗೆ ಪಯಣಿಸಲಿಕ್ಕೆ ಆಯ್ಕೆ ಮಾಡಿಕೊಂಡವರು ಅಗಸ್ತ್ಯರು ಅಗಸ್ತ್ಯ ಮುನಿ ಅಂತ ಪರಿಚಿತರಾದ ಇವರು ತಮ್ಮ ಸಾಧನೆಗಾಗಿ ಗುಪ್ತ ಸ್ಥಳಕ್ಕೆ ಹೋದರು ಅಗಸ್ತ್ಯರು ಈ ಗುಪ್ತ ಜಾಗದಲ್ಲೇ ಸಾವಿರಾರು ವರ್ಷಗಳ ಕಾಲ ಸುಪ್ತ ಸ್ಥಿತಿಯಲ್ಲಿದ್ದರು ಅಂತ ಹೇಳ್ತಾರೆ ಅದರಿಂದ ಹೊರಬಂದಾಗ ಆ ಜ್ಞಾನವನ್ನು ಸಂಪೂರ್ಣವಾಗಿ ತಮ್ಮ ಮತ್ತು ಜೀವ ವ್ಯವಸ್ಥೆಯ ಭಾಗವಾಗಿ ಸಂಘಟಿಸಿಕೊಂಡು ಬಂದರು ಬೌದ್ಧಿಕ ಸಂಪತ್ತನ್ನಾಗಿ ಅಲ್ಲ ತಮ್ಮದೇ ಮಾನವ ವ್ಯವಸ್ಥೆಯಲ್ಲಿ ಅನುರಣಿಸುತ್ತಿರೋ ಪ್ರಕ್ರಿಯೆಯಾಗಿ ನಂತರ ದಕ್ಷಿಣಕ್ಕೆ ಹೋಗಿ ತಮ್ಮ ಧ್ಯೇಯವನ್ನು ಪೂರೈಸೋಕೆ ನಿರ್ಧರಿಸಿದರು ಆ 7 ಜನರಲ್ಲಿ ಇವರು ಅತ್ಯಂತ ಪ್ರಮುಖರಾದರು ಭಾರತದ ದಕ್ಷಿಣ ಭಾಗಗಳಾದ್ಯಂತ ಇದನ್ನ ಅತ್ಯಂತ ಸಕ್ರಿಯವಾಗಿ ಹರಡಿದ್ದಕ್ಕಾಗಿ ನಾನು ಹೇಳಿದ ಹಾಗೆ ಅವರು ಈ ದೇಶದಲ್ಲಿ ಸುಮಾರು 700ಕ್ಕೂ ಹೆಚ್ಚು ಆಶ್ರಮಗಳನ್ನು ನಿರ್ಮಿಸಿದರು ಸಣ್ಣ ಸ್ಥಳಗಳು ಇವೆ ಅವುಗಳನ್ನು ಲೆಕ್ಕ ಹಾಕಿಲ್ಲ ಸಾಧನೆಗಳು ನಡೆಯುತ್ತಿದ್ದ ಸರಿಯಾದ ಆಶ್ರಮಗಳು ಅಲ್ಲಿ ಒಂದು ರೀತಿಯ ಗುರುವನ್ನು ನೇಮಿಸಿದರು ಸಾಧನೆಗಳು ಮುಂದುವರಿಯಲಿ ಅಂತ ದೇಶಾದ್ಯಂತ 700ಕ್ಕೂ ಹೆಚ್ಚು ಆಶ್ರಮಗಳನ್ನು ಸ್ಥಾಪಿಸಿದರು ಆಧ್ಯಾತ್ಮಿಕತೆಯನ್ನು ನಿತ್ಯ ಜೀವನದ ಭಾಗವಾಗಿಸುವುದಕ್ಕೆ ಅವರ ತಿಳುವಳಿಕೆಯ ಆಳ ಮತ್ತು ಕೆಲಸ ಮಾಡ್ತಾ ಹೋದ ರೀತಿ ಎಲ್ಲವನ್ನೂ ತಮ್ಮ ಶಕ್ತಿ ಮತ್ತು ವಿವೇಕದಿಂದ ನಿರ್ವಹಿಸಿದ ರೀತಿ ನಿಜಕ್ಕೂ ಅತಿಮಾನುಷ ಅನಿಸುತ್ತೆ ಹಲವಾರು ರೀತಿಯಲ್ಲಿ ಅಗಸ್ತ್ಯರು ನೀವು ಅವರನ್ನು ದಕ್ಷಿಣ ಭಾರತದ ಅತೀಂದ್ರಿಯ ಜ್ಞಾನದ ಪಿತಾಮಹ ಅನ್ನಬಹುದು ಯೋಗ ದಕ್ಷಿಣ ಭಾರತಕ್ಕೆ ಅಗಸ್ತ್ಯರ ಮೂಲಕ ಒಂದು ನಿರ್ದಿಷ್ಟ ಶೈಲಿಯಲ್ಲಿ ಬಂತು ಅವರು 4000 ವರ್ಷಗಳ ಕಾಲ ಬದುಕಿದ್ರು ಅಂತಾರೆ 4000 ವರ್ಷಗಳ ಕಾಲ ಬದುಕಿದ್ರು ಏನೋ ಗೊತ್ತಿಲ್ಲ ಆದರೆ ಸಾಮಾನ್ಯ ಮನುಷ್ಯರು ಬದುಕೋದಕ್ಕಿಂತ ಹೆಚ್ಚು ಕಾಲದವರೆಗೆ ಖಂಡಿತ ಇದ್ರು ಅವರು ತಮ್ಮ ಜೀವನದಲ್ಲಿ ನಡೆಸಿದ ಚಟುವಟಿಕೆಗಳ ಪ್ರಮಾಣವನ್ನು ನೋಡಿದರೆ 100 ವರ್ಷಗಳಲ್ಲಿ ಮರಣ ಹೊಂದಿದ ಹಾಗೆ ಕಾಣಿಸಲ್ಲ
ಕೊನೆ ಪಕ್ಷ 400 ವರ್ಷಗಳಾದರೂ ಬದುಕಿದ್ರು. ಯಾಕಂದ್ರೆ ಅವರು ನಡೆಸಿದ ಅಷ್ಟೊಂದು ಪ್ರಮಾಣದ ಚಟುವಟಿಕೆಗಳನ್ನು ಒಂದು ಸೀಮಿತ ಅವಧಿಯಲ್ಲಿ ಪೂರೈಸೋಕೆ ಸಾಧ್ಯ ಇಲ್ಲ. ಇವತ್ತು ನಾವು ವಿಮಾನದಲ್ಲಿ ವಾಹನಗಳಲ್ಲಿ ಓಡಾಡ್ತಿದ್ದೀವಿ. ಕಡಿಮೆ ಅವಧಿಯಲ್ಲಿ ಅನೇಕ ಸಂಗತಿಗಳನ್ನು ಮಾಡೋಕೆ ಸಾಧ್ಯ ಆಗಿದೆ. ಆದರೆ ಅಗಸ್ತ್ಯರು ಕೇವಲ ನಡೆದುಕೊಂಡು ಎಷ್ಟು ಪ್ರಯಾಣ ಮಾಡಿದ್ರಂದ್ರೆ ಮನುಷ್ಯನ ಸಾಮಾನ್ಯ ಜೀವಿತಾವಧಿಯಲ್ಲಿ ಅಷ್ಟೊಂದು ಚಟುವಟಿಕೆಗಳನ್ನು ಮಾಡೋದು ಅಸಾಧ್ಯ. ಖಂಡಿತವಾಗಿ ಅವರು ದೀರ್ಘಕಾಲ ಬದುಕಿದ್ರು, ಬಹುಶಃ 400 ವರ್ಷಗಳು ಅಥವಾ 4000, ಅಥವಾ ಜನರು ಸುಮ್ಮನೆ ಒಂದು ಸೊನ್ನೆನ ಸೇರಿಸಿರಬಹುದು, ಸೊನ್ನೆ ತಾನೇ ಅಂತ. ಅವರು ಅದ್ಭುತ ಸಂಗತಿಗಳನ್ನು ಮಾಡಿದರು. ಒಂದು ರೀತಿಯಲ್ಲಿ ಕಾರ್ತಿಕೇಯನ ಕೋಪವನ್ನು ಇಳಿಸಿದ್ದು ಇವರೇ. ಕಾರ್ತಿಕೇಯ ಶಿವನ ಮಗ, ಅವನಿಗೆ ತುಂಬ ಕೋಪ ಬಂದು ತನ್ನ ತಂದೆಯಿಂದ ದೂರ ಹೋಗೋಕೆ ಬಯಸಿದ್ದ. ಅತ್ಯಂತ ಕೋಪದಲ್ಲಿ ದಕ್ಷಿಣದ ಕಡೆ ಹೋಗಿ ಉತ್ತಮ ಯೋಧನಾದ, ಸಾಟಿ ಇಲ್ಲದ ವೀರನಾಗಿ ಎಲ್ಲರನ್ನೂ ಗೆಲ್ತಾ ಹೋದ. ಆಳೋದಿಕ್ಕಾಗಿ ಗೆಲ್ಲಲಿಲ್ಲ, ಯಾವುದೆಲ್ಲ ಅನ್ಯಾಯದ ಹಾಗೆ ಕಾಣ್ತೋ ಅಲ್ಲಿ ಸಾಯಿಸ್ತಾ ಹೋದ. ಯಾಕಂದ್ರೆ ತಂದೆ ತಾಯಿ ತನ್ನ ಜೊತೆ ನ್ಯಾಯಯುತವಾಗಿರಲಿಲ್ಲ ಅನ್ನಿಸ್ತು, ಹಾಗಾಗಿ ನ್ಯಾಯ ಸ್ಥಾಪಿಸೋಕೆ ಬಯಸಿದ್ದ. ನೀವು ಕೋಪದಲ್ಲಿದ್ದಾಗ ಎಲ್ಲಾನು ಅನ್ಯಾಯದ ಹಾಗೆ ಕಾಣಿಸುತ್ತೆ ಅಲ್ವಾ? ಕೋಪದಲ್ಲಿದ್ದಾಗ ಪ್ರತಿ ಸಣ್ಣ ವಿಷಯನೂ ನಿಮಗೆ ದೊಡ್ಡ ಅನ್ಯಾಯ ಉಂಟಾದ ಹಾಗೆ ಕಾಣಿಸುತ್ತೆ. ಹಾಗಾಗಿ ಜಗತ್ತಿನಲ್ಲಿ ತುಂಬಾನೇ ಅನ್ಯಾಯಗಳಾಗ್ತಿವೆ ಅನ್ನಿಸ್ತು. ಕೊಲ್ಲೋಕೆ ತುಂಬಾ ಜನ ಕಾಣಿಸಿದ್ರು. ಅವನು ಯುದ್ಧ ಮಾಡ್ತಾ ಮಾಡ್ತಾ ದಕ್ಷಿಣಕ್ಕೆ ಬಂದ. ಅಗಸ್ತ್ಯರು ಆ ಕೋಪವನ್ನ ಜ್ಞಾನೋದಯಕ್ಕೆ ಒಂದು ದಾರಿಯನ್ನಾಗಿಸಿದರು. ಕೊನೆಗೆ ಆತ ಶಾಂತನಾಗಿದ್ದು ಸುಬ್ರಹ್ಮಣ್ಯದಲ್ಲಿ. ಅಲ್ಲೇ ಆತ ಕೊನೆಯ ಬಾರಿ ತನ್ನ ಖಡ್ಗವನ್ನು ತೊಳೆದ. ಕೆಲ ಕಾಲದವರೆಗೆ ಅಲ್ಲೇ ಇದ್ದು ನಂತರ ಕುಮಾರ ಪರ್ವತಕ್ಕೆ ಹೋಗಿ ಅಲ್ಲಿ ನಿಂತ ಭಂಗಿಯಲ್ಲಿ ಮಹಾಸಮಾಧಿಯನ್ನು ಪಡೆದ. ಈ ಮಹಾನ್ ಪರಿವರ್ತನೆಯನ್ನು ಕಾರ್ತಿಕೇಯನ ಕೋಪನ ಜ್ಞಾನೋದಯಕ್ಕೆ ದಾರಿಯಾಗೋ ಹಾಗೆ ಪರಿವರ್ತನೆ ಮಾಡಿದವರು ಅಗಸ್ತ್ಯರಾಗಿದ್ದರು. ದಕ್ಷಿಣ ಭಾರತದ ಎಲ್ಲ ಸಿದ್ಧರು ಅಗಸ್ತ್ಯರ ಪರಂಪರೆಯನ್ನೇ ಅನುಸರಿಸ್ತಾ ಇರೋದು. ಒಂದು ರೀತಿಯಲ್ಲಿ ನಾನು ಮಾಡೋದೆಲ್ಲನೂ ಅಗಸ್ತ್ಯರ ಕೆಲಸಕ್ಕೆ ಒಂದು ಸಣ್ಣ ವಿಸ್ತರಣೆ ಅಷ್ಟೇ. ಅವರು ಮುಖ್ಯವಾದ ಬೃಹತ್ತಾದ ಕಟ್ಟಡವನ್ನು ಕಟ್ಟಿದ್ದಾರೆ, ನಾವದಕ್ಕೆ ಒಂದು ರೂಮನ್ನು ಸೇರಿಸ್ತಿದ್ದೀವಿ ಅಷ್ಟೇ. ಯಾಕಂದ್ರೆ ದಕ್ಷಿಣ ಭಾರತದ ಅತೀಂದ್ರಿಯ ಜ್ಞಾನ ಅಗಸ್ತ್ಯರಿಂದಾಗಿ ಬೇರೇನೇ ಒಂದು ಕಂಪನ್ನು ಹೊಂದಿದೆ. ಉಳಿದ 6 ಜನರಿಗೆ ಹೋಲಿಸಿದರೆ ಇವರು ವಿಶಾಲ ಪ್ರದೇಶವನ್ನು ಕೈಗೆತ್ತಿಕೊಂಡರು ಮತ್ತು ಇದನ್ನು ಹಲವಾರು ರೀತಿಯಲ್ಲಿ ರೂಪಾಂತರಿಸ್ತಾ ಹೋದರು. ಎಲ್ಲರ ಜೀವನದಲ್ಲಿ ಆಧ್ಯಾತ್ಮಿಕತೆಯ ಸ್ವಲ್ಪ ಅಂಶ ಇರೋ ಹಾಗೆ ನೋಡಿಕೊಂಡರು. ಅದು ಹೋಗ್ತಾ ಇರಬಹುದು, ಆದರೆ ಹಿಂದಿನ ಪೀಳಿಗೆಯವರನ್ನು ನೋಡಿದರೆ ಇವತ್ತು ಕೂಡ ಸಾಕಷ್ಟಿದೆ. ದಕ್ಷಿಣ ಭಾರತದ ಒಬ್ಬ ಸಣ್ಣ ಹಳ್ಳಿಯವರು ಕೂಡ ಅಥವಾ ಉತ್ತರ ಪ್ರದೇಶದಿಂದ ಈಚೆಗೆ, ಅಲ್ಲಿಂದ ಕೆಳಗೆ ಎಲ್ಲಾದರೂ ಸರಿ, ಒಬ್ಬ ಗ್ರಾಮಸ್ಥನಲ್ಲೂ ಕೂಡ ಆಧ್ಯಾತ್ಮಿಕತೆಯ ಸ್ವಲ್ಪ ಅಂಶ ಇದೆ. ಇದು ಅಗಸ್ತ್ಯರ ಕೆಲಸ. ಇದು ಅಗಸ್ತ್ಯ ಮುನಿ ನಡೆದಾಡಿದ ಸ್ಥಳ. ಬಹುಶಃ ಅವರು ಈ ದೇವಸ್ಥಾನಕ್ಕೆ ಭೇಟಿ ಕೂಡ ನೀಡಿದ್ರು ಸ್ವತಃ ಅಥವಾ ಅವರ ಅನುಚರರು.
ಯಾಕಂದ್ರೆ ಲಿಂಗದ ಸ್ವರೂಪ ಹೇಗಿದೆ ಅಂದ್ರೆ ಅಗಸ್ತ್ಯರು ಮಾಡುತ್ತಿದ್ದ ರೀತಿಗೆ ಹೊಂದಿಕೆ ಆಗೋ ಹಾಗಿದೆ. ಹಾಗಾಗಿ ಸ್ವತಃ ಅವರು ಅಥವಾ ಅವರಂಥವರು ಅಥವಾ ಅವರ ಅನುಚರರು ಇದನ್ನ ಪ್ರತಿಷ್ಠಾಪಿಸಿದರು, ಕ್ರಿಯೆಯಿಂದ ಮಾಡಿದ್ದು. ನೂರಕ್ಕೆ ನೂರು ಪ್ರಾಣಶಕ್ತಿಯಿಂದಾಗಿದ್ದು, ಬೇರೇನೂ ಅಲ್ಲ. ಮಂತ್ರ ತಂತ್ರ ಯಾವುದೂ ಅಲ್ಲ, ಪೂರ್ತಿಯಾಗಿ ಪ್ರಾಣಶಕ್ತಿಯಿಂದಾಗಿದ್ದು. ನಾನು ಇರೋದು ಹಾಗೆ, ಅದು ಮಾತ್ರ ನನಗೆ ಗೊತ್ತಿರೋದು. ನಾನು ಜೀವನನ ಒಂದು ಆಯಾಮದಿಂದ ಇನ್ನೊಂದು ಆಯಾಮಕ್ಕೆ ಪರಿವರ್ತಿಸಬಲ್ಲೆ ಪ್ರಾಣಶಕ್ತಿಯ ಆಧಾರದ ಮೇಲೆ. ನನಗೆ ಯಾವುದೇ ಮಂತ್ರ ಆಚರಣೆ ಏನೂ ಗೊತ್ತಿಲ್ಲ, ಯಾವುದೇ ಆಚರಣೆ ಇಲ್ಲದೆ ಹಾಗೆ ಶಕ್ತಿಯನ್ನ ಒಂದು ಆಯಾಮದಿಂದ ಇನ್ನೊಂದಕ್ಕೆ ಪರಿವರ್ತಿಸೋದು. ಗುಪ್ತಕಾಶಿಯ ಅರ್ಥ ಗೊತ್ತಾ? ಗುಪ್ತ ಅಂದ್ರೆ ರಹಸ್ಯ, ಕಾಶಿ ಅಂದ್ರೆ ವಾರಣಾಸಿನ ಕೇಳಿರ್ತೀರಿ. ಕಾಶಿ ಪವಿತ್ರ ಕ್ಷೇತ್ರಗಳಲ್ಲಿ ಅತ್ಯಂತ ಪವಿತ್ರವಾದದ್ದು, ಜ್ಞಾನಾರ್ಜನೆಯ ಅತ್ಯಂತ ಪುರಾತನ ನಗರ. ಒಂದೇ ಸಮಯದಲ್ಲಿ ನೂರಾರು ಆತ್ಮಜ್ಞಾನಿಗಳು ಜೀವಿಸಿದ ಜಾಗ ಇದು. ನೀವು ನಡೆಯೋ ಪ್ರತಿ ಬೀದಿಯಲ್ಲಿ ಒಬ್ಬ ಆತ್ಮಜ್ಞಾನಿ ಸಿಗುತ್ತಿದ್ರು. ಕಾಶಿ ಪವಿತ್ರವಾದ್ದರಲ್ಲೇ ಅತ್ಯಂತ ಪವಿತ್ರವಾದ್ದು, ಅದು ಮುಖ್ಯ ಕಾಶಿ. ಕೇದಾರದ ಪಕ್ಕದಲ್ಲೇ ಗುಪ್ತ ಕಾಶಿ ಅನ್ನೋದು ಇದೆ, ಯಾರೂ ಅದರ ಬಗ್ಗೆ ತಿಳ್ಕೊಳ್ಳೋ ಹಾಗಿಲ್ಲ. ಅಗಸ್ತ್ಯರ ದಕ್ಷಿಣದ ಪಯಣದ ಬಗ್ಗೆ ಸಾಕಷ್ಟು ಕಥೆಗಳಿವೆ. ಅವರು ದಕ್ಷಿಣಕ್ಕೆ ಬರ್ತಿದ್ದಾಗ ವಿಂಧ್ಯಾಚಲ ಸಿಕ್ತು. ವಿಂಧ್ಯ ನಮ್ಮಲ್ಲಿಯ ಇನ್ನೊಂದು ಪರ್ವತ ಶ್ರೇಣಿ, ಹಿಮಾಲಯಕ್ಕಿಂತ ಸಾಕಷ್ಟು ಹಳೆಯದಾದ ಪರ್ವತ ಶ್ರೇಣಿ. ಹಿಮಾಲಯ ಭೌಗೋಳಿಕವಾಗಿ ತುಂಬಾನೇ ಎಳೆಯ ಪರ್ವತ, ವಿಂಧ್ಯಾಚಲ ಬಹಳ ಹಳೆಯ ಪರ್ವತ, ಜಗತ್ತಿನ ಅತಿ ಹಳೆಯ ಪರ್ವತಗಳಲ್ಲೊಂದು. ಪರ್ವತಗಳಲ್ಲಿ ಹಿಮಾಲಯವನ್ನ ಪರ್ವತಗಳ ರಾಜನನ್ನಾಗಿ ಆರಿಸಲಾಯಿತು. ಅಗಸ್ತ್ಯರು ದಕ್ಷಿಣಕ್ಕೆ ಹೋಗುತ್ತಿದ್ದಾಗ ಸಿಟ್ಟಿನಲ್ಲಿದ್ದ ವಿಂಧ್ಯಾಚಲ ಇವರನ್ನು ನಿಲ್ಲಿಸಿ ಕೇಳಿತು, ಹೀಗೇಕೆ ಮಾಡಿದ್ರಿ, ಹಿಮಾಲಯವನ್ನ ಹೇಗೆ ರಾಜನನ್ನಾಗಿ ಮಾಡಿದ್ರಿ? ನನಗೆ ಹೋಲಿಸಿದ್ರೆ ಅದನ್ನು ಹೇಳೇ ಹೋಗು, ಅದನ್ನ ಹೇಗೆ ರಾಜನನ್ನಾಗಿಸಿದ್ರಿ? ಅಗಸ್ತ್ಯರಿಗೆ ಗೊತ್ತಿತ್ತು ಪರ್ವತಕ್ಕೆ ಕೋಪ ಬಂದ್ರೆ ಕೆಲಸ ಕೆಟ್ಟ ಹಾಗೆ ಅಂತ. ಮನುಷ್ಯನಿಗೆ ಕೋಪ ಬಂದಾಗ ತುಂಬಾನೇ ಕಷ್ಟ, ಪರ್ವತಕ್ಕೆ ಕೋಪ ಬಂದಾಗ ಅದೇನು ಮಾಡುತ್ತೋ ಗೊತ್ತಿಲ್ಲ. ಅಗಸ್ತ್ಯರು ಕುಳಿತಾಗ ವಿಂಧ್ಯಾಚಲ ಬಹಳ ಧರ್ಮನಿಷ್ಠವಾಗಿದ್ದರಿಂದ ಅದು ಅಗಸ್ತ್ಯರಿಗೆ ತಲೆಬಾಗಿತು. ಅಗಸ್ತ್ಯರು ಅದಕ್ಕೆ ಹಾಗೆ ಇರು, ನಾನು ದಕ್ಷಿಣಕ್ಕೆ ಹೋಗಿ ಬಂದು ಬಿಡ್ತೀನಿ, ನಂತರ ಈ ಸಮಸ್ಯೆನ ಬಗೆಹರಿಸೋಣ ಅಂದರು. ಹಾಗಾಗಿ ವಿಂಧ್ಯಾಚಲ ಅಗಸ್ತ್ಯರಿಗಾಗಿ ಕಾಯ್ತಾ ಬಾಗಿಕೊಂಡು ಹಾಗೆ ಉಳಿತು. ಅವರು ವಾಪಸ್ ಬರಲೇ ಇಲ್ಲ. ಮುಂದಿನ ಸಲ ಉತ್ತರಕ್ಕೆ ಬಂದಾಗ ಬೇರೆ ದಾರಿಯಲ್ಲಿ ಹೋದರು, ಜಗನ್ನಾಥಪುರಿ ಮೂಲಕ ವಿಂಧ್ಯಾಚಲಕ್ಕೆ ಸಿಕ್ಕದ ಹಾಗೆ. ಹಾಗಾಗಿ ಅದು ತಗ್ಗಿಕೊಂಡೇ ಇದೆ, ಅದು ಜ್ವಾಲಾಮುಖಿಯಾಗಿ ಸಿಡಿದೇಳಲಿಲ್ಲ. ಹಾಗಾಗಿ ವಿಂಧ್ಯಾಚಲ ಅದು ಸಣ್ಣದು, ಯಾಕಂದರೆ ತಲೆಬಾಗಿದೆ. ಹಿಮಾಲಯ ಎತ್ತರವಾಗಿದೆ, ಯಾಕಂದರೆ ತಲೆ ಎತ್ತಿ ನಿಂತಿದೆ ಮತ್ತು ಬೆಳೀತಾ ಇದೆ. ದಕ್ಷಿಣ ಪ್ರಸ್ಥಭೂಮಿಯಲ್ಲಿ ನೀವೆಲ್ಲೇ ಹೋದರೂ ಬಹುತೇಕ ಎಲ್ಲ ಕಡೆ, ಕೆಲವು ಹಳ್ಳಿಗಳಲ್ಲಿ ಯಾರೋ ಹೇಳ್ತಾರೆ, ನೋಡಿ ಇದು ಅಗಸ್ತ್ಯರು ಧ್ಯಾನ ಮಾಡಿದ ಗುಹೆ, ಇಲ್ಲಿ ಅಗಸ್ತ್ಯರು ಹೀಗೆ ಮಾಡಿದರು ಅಂತ. ಅಂಥದ್ದೇ ಒಂದು ಬಿಆರ್ ಹಿಲ್ಸ್, ಬಿಳಿಗಿರಿರಂಗನ ಬೆಟ್ಟ ಅಂತೀವಿ, ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯಲ್ಲಿದೆ. ಬಿಆರ್ ಹಿಲ್ಸ್ನಲ್ಲಿ ಒಂದು ಜಾಗ ಇದೆ, ಅಲ್ಲೊಂದು ಸಂಪಿಗೆ ಮರ ಇದೆ. ನೀವೇನಂತೀರಿ, ಚಂಪಾ ಅಂತನ? ಬಹಳ ಸುವಾಸನಯುಕ್ತ ಹೂವು. ಈ ಮರವನ್ನು ಅಗಸ್ತ್ಯರು ನೆಟ್ಟಿದ್ದು ಅಂತಾರೆ. ಈ ಮರ ಅತ್ಯಂತ ಹಳೆಯ ಮರ, ಅದೆಲ್ಲ ಗಂಟು ಗಂಟಾಗಿ ತನ್ನ ಜಾತಿಯ ಉಳಿದ ಮರಗಳಿಗಿಂತ ಅತ್ಯಂತ ಹಳೆಯದಾಗಿ ಕಾಣಿಸುತ್ತೆ.
ಅಗಸ್ತ್ಯರು 6,000 ವರ್ಷಗಳ ಹಿಂದೆ ಇದನ್ನು ನೆಟ್ಟಿದ್ರು ಅಂತಾರೆ. ಇದನ್ನು ದೊಡ್ಡ ಸಂಪಿಗೆ ಅಂತಾರೆ. ತುಂಬಾ ದೊಡ್ಡದಾಗಿದೆ. ಅಗಸ್ತ್ಯರು ಇದನ್ನು ನೆಟ್ಟು ಅಲ್ಲೇ ಸ್ವಲ್ಪ ಕಾಲ ನೆಲೆಸಿದ್ರು ಅಂತಾರೆ. ಕಾವೇರಿಯಲ್ಲಿ ಇದು ಮಧ್ಯಬಿಂದು. ಒಂದು ಮಧ್ಯಬಿಂದುವನ್ನು ಗುರುತಿಸಿ ಅಗಸ್ತ್ಯರು ಇಲ್ಲೊಂದು ಲಿಂಗವನ್ನು ಪ್ರತಿಷ್ಠಾಪಿಸಿದರು. ಮೂಲತಃ ಮರಳು ಮತ್ತು ಆ ಕಾಲದ ಇನ್ನೊಂದು ಸಂಯುಕ್ತದೊಂದಿಗೆ ಬೆರೆಸಿ ಮಾಡಿದ್ದು ಸಾಂಪ್ರದಾಯಿಕ ವಸ್ತು. ಅದು ಮರಳಿನ ಲಿಂಗ. ಈಗಲೂ ಅಖಂಡವಾಗಿದೆ. ಭೌತಿಕವಾಗಷ್ಟೇ ಅಲ್ಲ, ಎಲ್ಲ ರೀತಿಯಲ್ಲೂ ಅಖಂಡವಾಗಿದೆ. ಇದನ್ನು ಕಾವೇರಿಯ ನಾಭಿ ಅಂತಾರೆ, ಯಾಕಂದರೆ ಮಧ್ಯಬಿಂದು. ಈ ಜಾಗದಲ್ಲಿರೋಕೆ ಇನ್ನೂ ಹೆಚ್ಚು ಸಮಯ ಇದ್ದಿದ್ರೆ ಚೆನ್ನಾಗಿತ್ತು. ನಿನ್ನೆ ತಾನೇ ಮಾಡಿದ್ದೇನೋ ಅನ್ನೋ ಹಾಗೆ ಪರವಶಗೊಳಿಸ್ತಿದೆ. ಇದು ಅದ್ಭುತ. ಇದು ನಮ್ಮ ಪರಂಪರೆ. ಇಟ್ಸ್ ಬಿಲೀವ್ ದಟ್ ಅಗಸ್ತ್ಯ ಮುನಿ ಲೆಫ್ಟ್ ಹಿಸ್ ಸಟಲ್ ಬಾಡಿ ಹಿಯರ್ ವಿತ್ ದಿಸ್ ಲಿಂಗ. ಅಗಸ್ತ್ಯ ಮುನಿಗಳು ತಮ್ಮ ಸೂಕ್ಷ್ಮ ಶರೀರವನ್ನು ಇಲ್ಲಿ ಈ ಲಿಂಗದ ಜೊತೆ ಬಿಟ್ಟರು ಅನ್ನಲಾಗುತ್ತೆ. ತಮ್ಮ ಮಾನಸಿಕ ಶರೀರವನ್ನು ಅಥವಾ ಮನೋಮಯ ಕೋಶವನ್ನು ಮಧುರೈ ಹತ್ರ ಅಥವಾ ವಿರುದುನಗರದ ಹತ್ರ ಒಂದು ಜಾಗ ಇದೆ, ಅಲ್ಲಿ ಬಿಟ್ಟರು. ಅಥವಾ ಬೌದ್ಧಿಕ ಅಥವಾ ಮಾನಸಿಕ ಶರೀರವನ್ನು. ಆದರೆ ಅವರು ಕಾರ್ತಿಕೇಯನ ಸಹಾಯವನ್ನು ಪಡೆದು ತಮ್ಮ ದೇಹವನ್ನು ಶಿವಂದರು ಕೈಲಾಸಕ್ಕೆ ಕೊಂಡೊಯ್ದು ಅಲ್ಲೇ ಬಿಟ್ಟರು. ಕೊನೆಯನ್ನ ನಿರ್ವಹಿಸೋ ಅದ್ಭುತ ರೀತಿ ಇದು. ಕೈಲಾಸ ನನಗೆ ಒಂದು ಅದ್ಭುತ ಆಧ್ಯಾತ್ಮಿಕ ಗ್ರಂಥಾಲಯ ಇದ್ದ ಹಾಗೆ. ಇದು ಶಿವನ ಬೀಡಾಗಿತ್ತು ಅಂದಾಗ ಶಿವನ ನಿವಾಸ ಇದೇನೆ, ಅದರ ಅರ್ಥ ಅವನಿಂದ ಇಲ್ಲಿ ನೃತ್ಯ ಮಾಡ್ತಿದ್ದಾನೆ ಅಂತಲ್ಲ. ಅದರ ಅರ್ಥ ಅವನು ಏನೆಲ್ಲ ಆಗಿದ್ನೋ ಅದೆಲ್ಲವನ್ನ ಈ ಜಾಗದಲ್ಲಿ ವಿನಿಯೋಗಿಸಲಾಗಿದೆ. ಅವನು ಮಾತ್ರ ಅಲ್ಲ, ಇಲ್ಲಿ ಬಂದ ಪ್ರತಿಯೊಬ್ಬರು. ನನಗೆ ಬಹಳ ಮಹತ್ವವಾದ ಸಂಗತಿ ಅಂದರೆ ಅಗಸ್ತ್ಯ ಮುನಿ ಅವರು ತಮ್ಮ ಶಕ್ತಿಗಳನ್ನು ಕೈಲಾಸದಲ್ಲಿ ಹೂಡಿದ್ದಾರೆ. ಅಗಸ್ತ್ಯರು ತಾವೇನಾಗಿದ್ರು ಅದೆಲ್ಲನೂ ಕೈಲಾಸದ ದಕ್ಷಿಣ ಭಾಗದಲ್ಲಿ ವಿನಿಯೋಗಿಸಿದ್ದಾರೆ. ಅದು ಅದ್ಭುತ, ನಿಜಕ್ಕೂ ಅತ್ಯದ್ಭುತ. ಅಲ್ಲಿನ ಪ್ರಕೃತಿ ಸೌಂದರ್ಯದ ವಿಷಯ ಬಂದರೆ ಅದು ವರ್ಣನಾತೀತ. ಅದರ ಬಲ ಮತ್ತು ಶಕ್ತಿಗಳ ವಿಷಯ ಬಂದಾಗ ಅದು ಸಂಪೂರ್ಣವಾಗಿ ಅದ್ಭುತ. ದಕ್ಷಿಣದ ಅತೀಂದ್ರಿಯ ಜ್ಞಾನ ಅಂತಾಗಿರೋ ಎಲ್ಲದಕ್ಕೂ ಅಗಸ್ತ್ಯರೇ ಮೂಲ. ನಾನೇನಾಗಿದ್ದೀನೋ ಅವೆಲ್ಲಕ್ಕೂ ಅವರೇ ಮೂಲ. ನಾನು ಅವರ ಕಿರಿಯ ಉಗುರಷ್ಟೇ. ಸದ್ಯ ನಿಮ್ಮ ಜೀವನನ ಕೆರೀತಿದ್ದೀನಿ.